ಅಂದು ಎಂದಿನಂತೆ ಇರಲಿಲ್ಲವಂತೆ ಈ ಕೊಳ. ಪಾಚಿ, ಹುಲ್ಲು, ಹೂಳು ಇದೆಲ್ಲವೂ ಇರಲಿಲ್ಲವಂತೆ. ಮುಂಜಾವಿಗೆ ವಾಕಿಂಗ್ಗೆ ಹೊರಟ ಇಬ್ಬನಿಗಳ ಜೊತೆ ಹರಡುತ್ತಾ ಮಧ್ಯಾಹ್ನಕ್ಕೆ ಸುಡು ಸೂರ್ಯನಿಗೆ ಪ್ರತಿಫಲನೆಯ ಕಣ್ಣು ಹೊಡೆಯುತ್ತ, ರಾತ್ರಿಗೆ ಚಂದ್ರ ತಾರೆಯರ ಜೊತೆ ಮಿರಿ ಮುದ್ದಾಡುತ್ತ, ಕೊಳ ಜೀವಂತವಾಗಿತ್ತು. ಅಂದು ಎಂದಿನಂತೆ ಇರಲಿಲ್ಲವಂತೆ ಈ ಕೊಳ. ಹುಲ್ಲುಗಾವಲನ್ನು ಹಾದು ಹಸಿಯಾಗಿದ್ದ ತಂಗಾಳಿಗೆ ಮೈ ಒಡ್ಡುತ್ತ, ಉರಿ ಬೇಸಿಗೆಗೆ ತನ್ನೆಲ್ಲವನ್ನು ಕಳೆದುಕೊಂಡು ಬತ್ತಿ ಬೆತ್ತಲಾಗುತ್ತ, ಕಡು ಶಾಖದಿ ತನಗಾದ ಗಾಯಗಳನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಮಲಗುತ್ತ, ಕಾಲಿಟ್ಟರೆ ಹುಳು, ನಾದ. ಕೊಳ ಹೀಗಿರಲಿಲ್ಲ. ಕೊಳ ಜೀವಂತವಾಗಿತ್ತು. ಅಂದು ಎಂದಿನಂತೆ ಇರಲಿಲ್ಲವಂತೆ ಈ ಕೊಳ. ಯಾಕೋ ಕೊಳಕ್ಕೆ ತಾನು ಈಗಿದ್ದ ಹಾಗೆ ಇರಬೇಕು ಎನ್ನಿಸಿತು. ಬಿಸಿಲಿಗೆ ಕರಗದೆ, ಮಳೆಗೆ ಮೈದಾಳದೆ ಹೀಗೇ ಇರಬೇಕು. ಇಬ್ಬನಿಯ ಜೊತೆ ಮಾತಿಲ್ಲ, ಸೂರ್ಯನ ಜೊತೆ ಲಲ್ಲೆ ಇಲ್ಲ. ಚಂದ್ರಚುಕ್ಕಿಯರ ನೆನಪೆ ಹುಡುಕಿದರೂ ಸಿಗುತ್ತಿಲ್ಲ. ಮಾತಲ್ಲಿ ತನ್ನನ್ನೇ ಕಳೆದುಕೊಂಡರೆ, ಲಲ್ಲೆಯಲ್ಲಿ ತಾನೇ ಬದಲಾದರೆ, ಇಲ್ಲ, ಕೊಳ ಕೊಳವಾಗಿ ಹೀಗೆ ಇಷ್ಟೇ ಇರಬೇಕು. ಹಳೆಯ ನೆನಪುಗಳ ಹೆಣಕ್ಕೆ ಸೆಂಟ್ ಹಾಕುತ್ತಾ ಕೊಳ ಬದುಕಿದೆ ಅಂದುಕೊಳ್ಳುತ್ತಿದೆ. ಆದರೆ ಹೂಳು, ಕೆಸರು, ಕೊಳೆತ ಎಲೆಗಳು, ಯಾವುದೋ ಹಳೆಯ ಶಾಂಪೂ ಸ್ಯಾಚೆಟ್, ಯಾವುದೂ ಬದುಕಿಲ್ಲ. ಕ್ಷಮಿಸಿ, ಬದುಕಿನ ಸುಳಿವೂ ಇಲ್ಲ.